ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು Ignis ಫಿಟ್ನೆಸ್. ಇವತ್ತಿನ ವಿಡಿಯೋದಲ್ಲಿ ನಾನು ರೈಟ್ ವೇ ಆಫ್ ಈಟಿಂಗ್ ಎಗ್ಸ್ ಫಾರ್ ಐ ಪ್ರಾಬ್ಲಮ್ ಇದರ ಬಗ್ಗೆ ತಿಳಿಸ್ಕೊಡ್ತಾ ಇರುವಂತದ್ದು. ಏನ್ ಸರ್ ಇದು ಅಂದ್ರೆ, ಯಾರ್ಗನ ದೃಷ್ಟಿಯ ಸಮಸ್ಯೆ ಇದ್ರೆ, ದೃಷ್ಟಿ ದೋಷ ಆಗಿದೆ ಅಂದ್ರೆ, ಆ ದೃಷ್ಟಿ ದೋಷದಿಂದ ಹೊರಬರಲು ನಾವು ಮೊಟ್ಟೆನ ಯಾವ ರೀತಿಯಾಗಿ ಸೇವನೆ ಮಾಡೋದು ಸೂಕ್ತ ಅನ್ನೋದನ್ನ ಒಂದು ವಿಡಿಯೋ ಮುಖಾಂತರವಾಗಿ ತಿಳಿಸ್ಕೊಡ್ತಾ ಇರುವಂತದ್ದು. ಈ ವಿಡಿಯೋ ಒಂದು ಪೂರ್ತಿ ಪ್ರಮಾಣದ ಒಂದು ವೈಜ್ಞಾನಿಕವಾದಂಥ ವಿಡಿಯೋ ಆಗಿರುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡ್ತಾ ಬನ್ನಿ ಅಂತ ಕಳಕಳಿಯ ಮನವಿ ಮಾಡ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಈ ಟಾಪಿಕ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾದಂಥ ಕಾರಣ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಸರಿಯಾಗಿ ದೃಷ್ಟಿ ಕಾಣ್ತಾ ಇರೋದಿಲ್ಲ, ಅಥವಾ ತುಂಬಾ ದಪ್ಪನೆಯ ಗಾಜಿನ ಕನ್ನಡಕಗಳನ್ನ ಬಳಕೆ ಮಾಡ್ತಾ ಇರುವಂಥದ್ದು. ಇದು ಯಾಕಾಗಿ ಆಗುತ್ತೆ ಅನ್ನೋದನ್ನ ನೋಡೋದಾಯ್ತು ಅಂದ್ರೆ, ನಾವು ಅವ್ರಿಗೆ ಕೊಡಿಸೋವಂಥ ತಿಂಡಿಗಳೇನಿರುತ್ತೆ, ಈ ಜಂಕ್ ಫುಡ್ಸ್ ಏನಿದೆ, ಈ ಪ್ಯಾಕೆಟ್ ಫುಡ್ಸ್, ಲೇಸು, ಕುರ್ಕುರೆ ಇಂಥವೆಲ್ಲ ಏನು ಮಕ್ಕಳು ಜಾಸ್ತಿ ಹೆಚ್ಚೆಚ್ಚಾಗಿ ಇಷ್ಟಪಟ್ಟು ತಿಂತಾ ಇರ್ತಾರೆ, ಇದರಿಂದ ಅವ್ರಿಗೆ ಸಾಕಷ್ಟು ಜೀವಸತ್ವಗಳು ಮತ್ತು ಖನಿಜಗಳ ಕೊರತೆ ಉಂಟಾಗುವಂಥದ್ದಾಗಿರುತ್ತೆ. ಈ ರೀತಿ ಕೊರತೆ ಏನು ಉಂಟಾಗುತ್ತೆ, ಇದರಿಂದ ಅವರ ದೃಷ್ಟಿ ಮೇಲೆ ಸಾಕಷ್ಟು ವ್ಯತಿರಿಕ್ತ ಪರಿಣಾಮ ಬೀರುವಂಥದ್ದಾಗಿರುತ್ತೆ. ಅದರಿಂದ ಏನಾಯ್ತು, ಅವರು ಸಾಕಷ್ಟು ದಪ್ಪನೆಯ ಕನ್ನಡಕಗಳನ್ನ ಬಳಕೆ ಮಾಡುವಂಥದ್ದು, ಅಥವಾ ಅವ್ರಿಗೆ ದೃಷ್ಟಿಯ ಸಮಸ್ಯೆ ಕಂಡು ಬರುವಂಥದ್ದು ನೀವು ಕಂಡೇ ಇರ್ತೀರಾ. ಅದ್ರ ಜೊತೆಗೆ ಕೆಲವು ಮಕ್ಕಳಿಗೆ ಏನಾಗುತ್ತೆ, ರಾತ್ರಿ ಸಮಯದಲ್ಲಿ ಸರಿಯಾಗಿ ಕಣ್ ಕಾಣಲ್ಲ ಅಂತ ಹೇಳುವಂಥದ್ದು ನೀವು ಕೇಳೇ ಇರ್ತೀರಾ. ಇದೆಲ್ಲ ಯಾಕಾಗುತ್ತೆ, ಮತ್ತೆ ಇದನ್ನ ಮೊಟ್ಟೆ ರೂಪದಲ್ಲಿ ನಾವು ಆಹಾರನ ಸೇವನೆ ಮಾಡಿದಾಗ ಅದು ಯಾವ ರೀತಿಯಾಗಿ ಸರಿಪಡಿಸ್ಕೋಬಹುದು, ಆ ಮೊಟ್ಟೆನ ಯಾವ ರೀತಿಯಾಗಿ ತಯಾರು ಮಾಡಿ ತಿನ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರವಾಗಿ ತಿಳಿಸ್ತಾ ಇರುವಂತದ್ದಾಗಿರುತ್ತೆ. ಇಲ್ಲಿ ಸಾಕಷ್ಟು ಪಾಯಿಂಟ್ಗಳನ್ನ ಹಾಕಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ದೃಷ್ಟಿ ದೋಷದಲ್ಲಿ ಯಾವ ರೀತಿಯಾದಂಥ ದೃಷ್ಟಿ ದೋಷಗಳಾಗುತ್ತೆ ಅನ್ನೋದನ್ನ ಮೊದಲು ತಿಳಿಸ್ಕೊಡ್ತೀನಿ. ಟೈಪ್ಸ್ ಆಫ್ ಐ ಪ್ರಾಬ್ಲಮ್ ಮೊದಲು ತಿಳಿಸ್ಕೊಟ್ಬಿಡ್ತೀನಿ. ಮೊದಲಿಗೆ ಆಗುವಂಥದ್ದು ಡ್ರೈ ಐಸ್, ಅಂದ್ರೆ ಒಣಗಿದ ಕಣ್ಣುಗಳು ಏನಿರುತ್ತೆ, ಕೆಂಪುಗಿರುತ್ತೆ, ಒಂಥರ ಡ್ರೈ ಆಗಿ ಕಾಣ್ತಾ ಇರುತ್ತೆ. ಅದು ಯಾಕಾಗುತ್ತೆ ಅಂದ್ರೆ ವಿಟಮಿನ್ ಡಿ ಕೊರತೆಯಿಂದ ಆಗುವಂಥದ್ದು. ಅದೇ ರೀತಿಯಾಗಿ ಗ್ಲೈಕೋಮಾ ಆಗಿರುವಂಥದ್ದು, ಇದು ದೊಡ್ಡವ್ರಿಗಾಗಿರ್ಬೋದು, ಚಿಕ್ಕ ಮಕ್ಕಳಲ್ಲಾಗಿರ್ಬೋದು, ಎಲ್ಲರಿಗೂ ಸೇರಿಸಿ ಹೇಳ್ತಾ ಇರುವಂಥದ್ದು. ನಾನು ಇಲ್ಲಿ ಮುಖ್ಯವಾಗಿ ಚಿಕ್ಕ ಮಕ್ಕಳಿಗೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ತಾ ಇದ್ದೀನಿ. ಗ್ಲೈಕೋಮಾ ಆಗುವಂಥದ್ದು, ಗ್ಲೈಕೋಮಾ ಅಂದ್ರೆ ಏನು ಅಂದ್ರೆ, ಕಣ್ಣಿಗೂ ಮತ್ತು ಮೆದುಳಿಗೂ ಇರುವಂತ ಒಂದು ನರದ ಏನು ಒಂದು ಕನೆಕ್ಷನ್ ಇರುತ್ತೆ, ಅದು ಡ್ಯಾಮೇಜ್ ಆಗುವಂಥದ್ದು. ಅದು ಯಾವುದರಿಂದ ಬೇಕಾನ ಆಗಿರ್ಬೋದು, ಒಂದು ಏಟದಿಂದ ಆಗಿರ್ಬೋದು, ಇಲ್ಲ ಈಗ ದೀಪಾವಳಿ ಸಮಯ ಪಟಾಕಿ ಸಿಡ್ದು ಅದರದ್ದು ಸಮಸ್ಯೆಯಿಂದ, ಆ ಪಟಾಕಿದು ಸಮಸ್ಯೆಯಿಂದ ಆಗಿರುವಂಥದ್ದಾಗಿರ್ಬೋದು, ಪಟಾಕಿ ತುಂಬಾ ಹತ್ತದಲ್ಲಿ, ಕಣ್ಣಿನ ಹತ್ತದಲ್ಲಿ ಸಿಡಿದಾಗ ಆ ಥರ ಆಗಿರುವಂಥದ್ದಾಗಿರ್ಬೋದು, ಇಲ್ಲ ಕೆಲವೊಂದು ಆಪರೇಷನ್, ಕಣ್ಣಿನ ಆಪರೇಷನ್ ಮಾಡಬೇಕಾದ್ರೆ ಶಸ್ತ್ರಚಿಕಿತ್ಸೆ ಅಂತ ಏನು ಮಾಡ್ತಾರೆ ಕಣ್ಣಿಗೆ, ಅಂಥದ್ರಲ್ಲಿ ಅದು ಆ ಪರ್ಟಿಕ್ಯುಲರ್ ನರ್ವ್ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಂಥದ್ದು ಏನಾನ ಆಗಿದ್ದಾಗ ಈ ರೀತಿಯಾಗಿ ಅಂದ್ರೆ ಅವರು ದೃಷ್ಟಿ ದೋಷನೇ ಕಳ್ಕೊಂಡ್ಬಿಡುವಂಥದ್ದು, ಅದು ಸರಿಪಡಿಸೋಕೆ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಪೂರ್ ನೈಟ್ ವಿಷನ್, ರಾತ್ರಿ ಹೊತ್ತಲ್ಲಿ ಅವ್ರಿಗೆ ಮಕ್ಕಳಲ್ಲಿ ಸರಿಯಾಗಿ ಕಣ್ ಕಾಣೋದಿಲ್ಲ, ಅರ್ಧಂಬರ್ಧ ಕಣ್ ಕಾಣ್ತಾ ಇರುತ್ತೆ. ಅದು ಆಗುತ್ತೆ ಅಂತ ನೀವು ನೋಡಿದ್ರೆ, ಜಿಂಕ್ ಡಿಫಿಷಿಯನ್ಸಿಯಿಂದ, ಜಿಂಕ್ ಏನ್ ಖನಿಜ ಇದೆ, ಅದು ಆ ಥರದ ಜಿಂಕ್ ಹೆಚ್ಚಾಗಿರುವಂಥ ಆಹಾರಗಳನ್ನ ಸರಿಯಾಗಿ ಸೇವನೆ ಮಾಡೋದಿಲ್ಲ. ಅದರಿಂದನೂ ಅವ್ರಿಗೆ ದೃಷ್ಟಿದೋಷ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತಾನೆ ಹೇಳ್ಬೋದು. ಮೆಕ್ಯುಲರ್ ಡಿಜೆನರೇಷನ್ ಆಗುವಂಥದ್ದು. ಮೆಕ್ಯುಲರ್ ಡಿಜೆನರೇಷನ್ ಅಂದ್ರೆ ಏನು ಸರ್ ಅಂದ್ರೆ, ನಿಮಗೆ ಗೊತ್ತಿರಲಿ, ಇವಾಗ ಕಣ್ಣು ಏನು ನೋಡ್ತಾ, ಇವಾಗ ನೀವು ಚಿತ್ರ ನೋಡಿದ್ರೆ ಗೊತ್ತಾಗುತ್ತೆ, ಕಣ್ಣಿನ ಮುಂಭಾಗ ಏನಿದೆ, ಆ ಮುಂಭಾಗದ ಹಿಂದಿನ ಜಾಗ, ಒಳಭಾಗದ ಹಿಂದಿನ ಜಾಗ, ಅದನ್ನ ಮೆಕ್ಯುಲರ್ ಅಂತ ಹೇಳುವಂಥದ್ದು. ಇದು ವಯಸ್ಸು ಆದ ನಂತರದಲ್ಲಿ ಅದು ಸರಿಯಾಗಿ ಫಾರ್ಮೇಷನ್ ಆಗೋದಿಲ್ಲ, ಅಂದ್ರೆ ಸರಿಯಾಗಿ ಏನು ಅದು ಯಾವ ರೀತಿಯಾಗಿ ಬೆಳಿಬೇಕಾಗಿರುತ್ತೆ ಅದು ಬೆಳೆಯೋದಿಲ್ಲ. ಅದ್ರ ಜೊತೆಗೆ ಈ ಮಕ್ಕಳಲ್ಲಿ ಏನಾಗುತ್ತೆ ಅಂದ್ರೆ, ಅದು ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಇದು ಯಾಕಾಗಿ ಆಗುತ್ತೆ ಅಂದ್ರೆ, ವಿಟಮಿನ್ ಎ ಕೊರತೆಯಿಂದ ಅಂತಾನೆ ಹೇಳ್ಬೋದು. ವಿಟಮಿನ್ ಎ ಸರಿಯಾಗಿ ನೀವು ಮಕ್ಕಳಿಗೆ ಕೊಡ್ತಾ ಇಲ್ಲ ನೀವು ಸೇವನೆ ಮಾಡ್ತಾ ಇಲ್ಲ ಅಂದ್ರೆ, ಅಂತ ಸಮಯದಲ್ಲಿ ನಿಮಗೆ ಈ ರೀತಿ ಆಗುವಂಥ ಸಾಧ್ಯತೆಗಳಿರುತ್ತೆ ಅಂತಾನೆ ಹೇಳ್ತೀನಿ. ಅದೇ ರೀತಿಯಾಗಿ ಕ್ಯಾಟ್ರಾಕ್ ಆಗುವಂಥದ್ದು. ಕ್ಯಾಟ್ರಾಕ್ ಅಂದ್ರೆ ಒಂದು ರೀತಿ ಕ್ಲೌಡಿ ವಿಷನ್ ಅಂತಾನೆ ಹೇಳ್ಬೋದು, ಅಂದ್ರೆ ಮಬ್ಬಾಗಿ ಕಾಣುವಂಥದ್ದು. ಈ ವಯಸ್ಸಾದ್ಮೇಲೆ ಕಣ್ಣಿನ ಪೊರೆ ಅಂತ ಏನು ಹೇಳ್ತಾರೆ, ಇದು ಸಾಧಾರಣವಾಗಿ ನೈಸರ್ಗಿಕವಾಗಿ ಆಗುವಂಥದ್ದಾಗಿರುತ್ತೆ. ಬಟ್ ಇಲ್ಲೇನಾಗುತ್ತೆ, ಈ ಕ್ಯಾಟ್ರಾಕ್ ಅಂತ ಆಗುವಂಥದ್ದು ಮಕ್ಕಳಲ್ಲಿ, ಕೆಲವೊಂದು ಮಕ್ಕಳಲ್ಲಿ ನೋಡ್ಬೋದು, ಅದು ಕಣ್ಣಿಗೆ ಪೊರೆ ಬಂದ್ಬಿಟ್ಟಿರುವಂಥದ್ದು. ಇದು ಯಾಕಾಗುತ್ತೆ ಅಂದ್ರೆ, ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಕೊರತೆಯಿಂದ ಆಗುವಂಥದ್ದಾಗಿರುತ್ತೆ. ಇದೆಲ್ಲ ಒಂದು ಕಣ್ಣಿಗೆ ಸಂಬಂಧಪಟ್ಟಂತಹ ತೊಂದರೆಗಳು, ಕಾಯಿಲೆಗಳು ಅಂತಾನೆ ಹೇಳ್ಬೋದು. ಕಾಯಿಲೆ ಅನ್ನೋದಕ್ಕಿಂತ ತೊಂದರೆಗಳು ಅಂತಾನೆ ಹೇಳ್ಬೋದು. ಇದನ್ನ ನಾವು ತಿನ್ನೋಂಥ ಆಹಾರದಲ್ಲಿ ಅದನ್ನ ಸರಿಪಡಿಸ್ಕೋಬೋದಾಗಿರುತ್ತೆ. ಇದು ಯಾವುದ್ರಲ್ಲಿ ನಮ್ಗೆ ಸರಿಯಾದ ರೀತಿಯಲ್ಲಿ ಸಿಗುತ್ತೆ ಸರ್ ಅಂತ ನೀವು ಕೇಳಿದ್ರೆ, ಎಲ್ಲ ಈ ಕಣ್ಣನ್ನ ಆರೋಗ್ಯಕರವಾಗಿಡಲು ತುಂಬಾ ಚೀಪಾಗಿ, ಅಂದ್ರೆ ದುಡ್ಡು ಕಾಸಲ್ಲಿ ಸಾಕಷ್ಟು ಕಮ್ಮಿ ಬೆಲೆಯಲ್ಲಿ ಸಿಗುವಂತ ಒಂದು ಏಕೈಕ ಪದಾರ್ಥ ಅಂದ್ರೆ
ನೀವು ಬೇರೆ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಮೊಟ್ಟೆನ ಸೇವನೆ ಮಾಡಿದ್ರೆ ಸಾಕು. ಬಟ್ ಆ ಮೊಟ್ಟೆನ ಸರಿಯಾದ ವಿಧದಲ್ಲಿ ತಯಾರು ಮಾಡಿ ಸೇವನೆ ಮಾಡ್ಬೇಕು, ಅದನ್ನು ನಾನು ಹೇಳ್ತೀನಿ. ಮೊಟ್ಟೆಯಲ್ಲಿ ಎಲ್ಲ ರೀತಿಯಾದಂಥ ವಿಟಮಿನ್ಸ್, ಮಿನರಲ್ಸ್, ಜೀವಸತ್ವಗಳು ಮತ್ತು ಖನಿಜಗಳು ಸಿಗುವಂಥದ್ದಾಗಿರುತ್ತೆ. ಅದ್ರಲ್ಲಿ ಸಿಗದೆ ಇರುವಂಥ ಒಂದೇ ಒಂದು ಏನು ಖನಿಜ ಯಾವುದು ಅಂದರೆ ಜೀವಸತ್ವ ಯಾವುದು ಅಂದರೆ ವಿಟಮಿನ್ ಸಿ ಆಗಿರುತ್ತೆ. ವಿಟಮಿನ್ ಸಿ ಒಂದು ಸಿಗೋದಿಲ್ಲ, ಇನ್ನೆಲ್ಲಾನು ಪೂರ್ತಿ ಪ್ರಮಾಣದಲ್ಲಿ ಸಿಗುವಂಥದ್ದು ಒಂದು ಕಂಪ್ಲೀಟ್ ಪ್ರೋಟೀನ್ ಆಹಾರ ಆಗಿರುತ್ತೆ ಈ ಮೊಟ್ಟೆ ಅಂತಾನೆ ಹೇಳ್ಬೋದು. ಈಗ ನಮ್ಮ ಕಣ್ಣನ್ನ ಆರೋಗ್ಯಕರವಾಗಿ ಇಡಲು ನಮಗೆ ಏನು ಬೇಕು ಅಂತ ನೋಡೋದಾಯಿತು ಅಂದರೆ, ನಿಮಗೆ ಗೊತ್ತಿರಲಿ, ಅತಿ ಹೆಚ್ಚಿನ ಪ್ರಮಾಣದ ಆಂಟಿ ಆಕ್ಸಿಡೆಂಟ್ ಹೊಂದಿರುವಂಥದ್ದು. ಆ ಆಂಟಿ ಆಕ್ಸಿಡೆಂಟ್ ಹೆಸರೇನು ಅಂದರೆ ಲ್ಯೂಟಿನ್ ಮತ್ತು ಜಿಯಾಕ್ಸಾಂಥಿನ್. ಈ ಎರಡು ಆಂಟಿ ಆಕ್ಸಿಡೆಂಟ್ ಏನಿದೆ ಮೊಟ್ಟೆಲಿ ಯಥೇಚ್ಛ ಪ್ರಮಾಣದಲ್ಲಿ ಸಿಗುವಂಥದ್ದಾಗಿರುತ್ತೆ. ಇದು ಏನು ಮಾಡುತ್ತೆ ಸರ್ ಅಂತ ನೀವು ಕೇಳಿದ್ರೆ, ನಿಮಗೆ ಗೊತ್ತಿರಲಿ, ನಮ್ಮ ಕಣ್ಣಿಗೆ ಬರುವಂಥ ಪೊರೆ ಏನಿರುತ್ತೆ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಕಣ್ಣಿಗೆ ಬರುವಂಥ ಏನು ಪೊರೆ ಏನಿರುತ್ತೆ, ಆ ಪೊರೆನ ತಡೆಗಟ್ಟೋದಕ್ಕೆ ಈ ಎರಡು ಆಂಟಿ ಆಕ್ಸಿಡೆಂಟ್ ಕೆಲಸ ಮಾಡುವಂಥದ್ದು. ಅದೇ ರೀತಿಯಾಗಿ ಮೆಕ್ಯುಲರ್ ಡಿಜೆನರೇಷನ್ ಅಂತ ಏನು ಹೇಳಿದೆ, ಈ ಕಣ್ಣಿನ ಒಳಭಾಗದ ಹಿಂಭಾಗ ಏನು ನಾನು ಮಾತಾಡಿದ್ನಲ್ಲ ಆಗಲೇ, ಅದನ್ನು ನಾನು ಆರೋಗ್ಯಕರವಾಗಿಡಲು ಈ ಎರಡು ಆಂಟಿ ಆಕ್ಸಿಡೆಂಟ್ ತುಂಬಾನೇ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದಾಗಿರುತ್ತೆ ಅಂತಾನೆ ಹೇಳ್ತೀನಿ. ಹಾಗಾಗಿ ಮಕ್ಕಳಿಗೆ ಪೂರ್ತಿ ಪ್ರಮಾಣದ ಮೊಟ್ಟೆನ ತಿನ್ನಿಸಿ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಮೊಟ್ಟೆಯಲ್ಲಿ ಸಿಗುವಂಥದ್ದು. ವಿಟಮಿನ್ ಸಿ ಒಂದು ಸಿಗೋದಿಲ್ಲ, ವಿಟಮಿನ್ ಎ ಮತ್ತು ವಿಟಮಿನ್ ಇ ಹೆಚ್ಚಾಗಿ ಸಿಗುವಂಥದ್ದಾಗಿರುತ್ತೆ. ಅದರಲ್ಲೂ ವಿಟಮಿನ್ ಎ ಏನಕ್ಕಾಗಿ ಉಪಯೋಗ ಪಡುತ್ತೆ ಅಂದರೆ ಔಟರ್ ಲೇಯರ್ ಆಫ್ ಐಸ್, ಅಂದರೆ ಕಾರ್ನಿಯಾ ಅಂತ ಏನು ಹೇಳ್ತೀವಿ, ನೀವು ಚಿತ್ರ ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ. ಕಾರ್ನಿಯಾ ಅನ್ನೋದು ಈ ಹೊರಭಾಗದ ಏನು ಒಂದು ಪ್ಲಾಸ್ಟಿಕ್ ಥರದ್ದು ಹೊರಭಾಗ, ಕಣ್ಣಿನ ಹೊರಭಾಗದ ಒಂದು ಲೇಯರ್ ಏನಿರುತ್ತೆ ಅದನ್ನ ಕಾರ್ನಿಯಾ ಅಂತ ಹೇಳುವಂಥದ್ದು. ಆ ಕಾರ್ನಿಯಾನ ಆರೋಗ್ಯಕರವಾಗಿಡಲು ವಿಟಮಿನ್ ಎ ಅಂತೂ ಅತ್ಯಗತ್ಯವಾಗಿ ಬೇಕಾಗಿರುವಂಥದ್ದು. ಅದಿಲ್ಲ ಅಂದರೆ ವಿಟಮಿನ್ ಇ ಬೇಕು, ಅದು ಇಲ್ಲ ಅಂದರೆ ವಿಟಮಿನ್ ಸಿ ಬೇಕಾಗುತ್ತೆ. ಮೊಟ್ಟೆಯಲ್ಲಿ ವಿಟಮಿನ್ ಸಿ ಒಂದು ಸಿಗೋದಿಲ್ಲ, ಇನ್ನೆಲ್ಲ ರೀತಿಯಾದಂಥ ವಿಟಮಿನ್ಗಳು ಹೆಚ್ಚಾಗಿ ಸಿಗೋದ್ರಿಂದ, ಕಮ್ಮಿ ಬೆಲೆಯಲ್ಲಿ ಸಿಗೋದ್ರಿಂದ, ಬೇಗ ತಯಾರು ಮಾಡಿ ತಿನ್ನಕ್ಕೆ ಆಗೋದ್ರಿಂದಾಗಿ ಮೊಟ್ಟೆ ನಮ್ಮ ಕಣ್ಣಿಗೆ ಬಹಳಷ್ಟು ಉಪಯುಕ್ತವಾಗಿರುತ್ತೆ ಅಂತ ಹೇಳುವಂಥದ್ದಾಗಿರುತ್ತೆ. ಅದೇ ರೀತಿಯಾಗಿ ಕಣ್ಣನ್ನ ಆರೋಗ್ಯಕರವಾಗಿಡಲು ಜಿಂಕ್ ಬೇಕಾಗುತ್ತೆ ಅಂತಾನೆ ಹೇಳ್ಬೋದು. ಜಿಂಕ್ ಏನು ಮಿನರಲ್, ಜಿಂಕ್ ಮಿನರಲ್ ಏನಿದೆ ಅದು ಬೇಕಾಗುತ್ತೆ. ಇದು ಏನು ಮಾಡುತ್ತೆ ಸರ್ ಅಂತ ಕೇಳಿದ್ರೆ, ರೆಟಿನಾ ಅಂತ ಏನು ಹೇಳ್ತೀವಿ, ರೆಟಿನಾ ಅಂದ್ರೆ ಏನು ಸರ್ ಅಂತ ಕೇಳಿದ್ರೆ, ನಮ್ಮ ರೆಟಿನಾನ ಆರೋಗ್ಯಕರವಾಗಿಡಲು ಬೇಕಾಗಿರೋದು. ರೆಟಿನಾ ಅಂದ್ರೆ ಏನು ಸರ್ ಅಂದ್ರೆ ಮಿಲಿಯನ್ ಗಟ್ಟಲೆ ಸಣ್ಣ ಸಣ್ಣ ಕೋಶಗಳದು ನಮ್ಮ ಕಣ್ಣಿನ ಮೇಲೆ ಬೀಳೋ ಅಂತ ಬೆಳಕನ್ನ ಅದು ಪ್ರೋಸೆಸ್ ಮಾಡಿ ನಮ್ಮ ಬ್ರೈನ್ಗೆ ಕಳಿಸ್ಕೊಡುತ್ತೆ. ಆಗ ಹೋಗಿ ನಾನು ಇದನ್ನ ಒಂದು ಪೆನ್ ಅಂತ ನೋಡುವಂಥದ್ದು, ಒಂದು ಮೊಬೈಲ್ ಅಂತ ನೋಡುವಂಥದ್ದು, ನಮಗೆ ಅದು ಅನಲೈಸ್ ಆಗುವಂಥದ್ದು, ಅದು ನಮಗೆ ತಿಳಿಸುವಂಥದ್ದು. ಆ ಸಣ್ಣ ಸಣ್ಣ ಮಿಲಿಯನ್ ಗಟ್ಟಲೆ ಏನು ಕೋಶಗಳಿರುತ್ತೆ, ಲೈಟ್ ನ ಗ್ರಹಿಸುವಂಥ ಕೋಶಗಳೇನಿರುತ್ತೆ, ಅದನ್ನೇ ನಾವು ರೆಟಿನಾ ಅಂತ ಹೇಳುವಂಥದ್ದಾಗಿರುತ್ತೆ. ನೀವು ಚಿತ್ರನ ನೋಡಿ ಇನ್ನೂ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಆ ರೆಟಿನಾನ ಆರೋಗ್ಯಕರವಾಗಿ ಇಡಬೇಕು ಅಂದರೆ ನಮಗೆ ಜಿಂಕ್ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ, ಅದು ಮೊಟ್ಟೆಯಲ್ಲಿ ಹೆಚ್ಚಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಬೀಟಾ ಕ್ಯಾರೋಟಿನ್, ಇದನ್ನು ಅಷ್ಟೇ ಹೆಚ್ಚಾಗಿ ಬೇಕಾಗಿರುವಂಥದ್ದು, ಮೊಟ್ಟೆಯಲ್ಲಿ ಯಥೇಚ್ಛವಾಗಿ ಸಿಗುವಂಥದ್ದಾಗಿರುತ್ತೆ. ಇದು ಏನು ಮಾಡುತ್ತೆ ಸರ್ ಅಂತ ಕೇಳಿದ್ರೆ, ಯಾವುದಕ್ಕೆ ಉಪಯುಕ್ತವಾಗಿರುತ್ತೆ ಅಂದರೆ ನೈಟ್ ವಿಷನ್ಗೆ ಬಹಳಷ್ಟು ಉಪಯುಕ್ತವಾಗಿರುತ್ತೆ. ರಾತ್ರಿ ಹೊತ್ತಲ್ಲಿ ನನಗೆ ಕಣ್ ಕಾಣ್ತಾ ಇಲ್ಲ ಅಂತ ಏನು ನಮ್ಮ ಮಕ್ಕಳು ಹೇಳ್ತಾ ಇದ್ದಾರೆ, ದೊಡ್ಡವ್ರು ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಮೊಟ್ಟೆನ ಪೂರ್ತಿ ಪ್ರಮಾಣದ ಮೊಟ್ಟೆ, ಅರಿಶಿನ ಮತ್ತೆ ಬಿಳಿ ಭಾಗದ ಮೊಟ್ಟೆನ ಸೇವನೆ ಮಾಡೋದಕ್ಕೆ ಹೇಳೋದು ಬಹಳಷ್ಟು ಸೂಕ್ತ. ರಾತ್ರಿ ಹೊತ್ತಲ್ಲಿ ಕಣ್ಣಿನ ಸಮಸ್ಯೆ ಏನು, ದೃಷ್ಟಿ ಸಮಸ್ಯೆ ಏನಿರುತ್ತೆ ಅದನ್ನ ಪರಿಹರಿಸ್ಕೋಬಹುದಾಗಿರುತ್ತೆ ಮೊಟ್ಟೆ ಸೇವನೆಯಿಂದ ಅಂತಾನೆ ಹೇಳ್ತೀನಿ. ಅದೇ ರೀತಿಯಾಗಿ ಮತ್ತೆ ನಮ್ಮ ಕಣ್ಣನ್ನ ಆರೋಗ್ಯಕರವಾಗಿಡಲು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗಿರುವಂಥದ್ದು. ಇದು ಏನ್ ಮಾಡುತ್ತೆ ಸರ್ ಅಂತ ನೀವು ಕೇಳಿದ್ರೆ, ನಿಮ್ಗೆ ಗೊತ್ತಿರಲಿ, ಡ್ರೈ ಐಸ್ ಅಂತ ಏನ್ ಹೇಳಿದೆ, ಇದನ್ನ ಆರೋಗ್ಯಕರವಾಗಿಡಲು ಅಂದ್ರೆ ನಮ್ಮ ಕಣ್ಣನ್ನ ತೇವಾಂಶ, ನಮ್ಮ ಕಣ್ಣು ಯಾವಾಗಲೂ ತೇವಾಂಶದಲ್ಲಿ ಇರಬೇಕು. ಯಾವಾಗ ಅದು ತೇವಾಂಶನ ಕಳ್ಕೊಳ್ಳುತ್ತೆ ಅವಾಗ ಡ್ರೈ ಐಸ್ ಆಗುವಂಥದ್ದು, ಒಂಥರ ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟು ಒಂಥರ ಉರಿ ಬರುವಂಥದ್ದು ಏನು ಕಾಣ್ತಾ ಇರ್ತೀವಿ ಅದು ಆಗುವಂಥದ್ದಾಗಿರುತ್ತೆ. ಅದನ್ನ ಸರಿಪಡಿಸೋದಕ್ಕೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಬೇಕು. ಇನ್ನೊಂದು ಮೆಕ್ಯುಲರ್ ಡಿಜೆನರೇಷನ್ ಅಂತ ಏನು ಹೇಳಿದ್ನಲ್ಲ, ನಮ್ಮ ಕಣ್ಣಿನ ಒಳಭಾಗದ ಹಿಂಭಾಗ ಏನಿದೆ ಅದನ್ನ ನಾನು ಆರೋಗ್ಯಕರವಾಗಿಡಲು ನಮಗೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಅತ್ಯಗತ್ಯವಾಗಿ ಬೇಕಾಗಿರುತ್ತೆ ಅಂತಾನೆ ಹೇಳ್ಬೋದು. ಇದು ಒಂದು ಮೊಟ್ಟೆಯಲ್ಲಿ ತುಂಬಾ ಕಮ್ಮಿ ಬೆಲೆಗೆ ಸಿಗುವಂತ ಒಂದು ಮೊಟ್ಟೆಯಲ್ಲಿ, ಅದು ನಾಟಿ ಮೊಟ್ಟೆ ಆಗಿರ್ಬೋದು, ಫಾರಂ ಮೊಟ್ಟೆ ಆಗಿರ್ಬೋದು, ಮೊಟ್ಟೆಯಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ಇದು ಸಿಗೋದ್ರಿಂದಾಗಿ ನಮಗೆ ನಮ್ಮ ಕಣ್ಣಿನ ಆರೋಗ್ಯನ ಕಾಪಾಡೋದಕ್ಕೆ ಮೊಟ್ಟೆ ಬಹಳಷ್ಟು ಉಪಯುಕ್ತವಾಗಿರುತ್ತೆ ಅಂತಾನೆ ಹೇಳ್ತೀನಿ. ಈಗ ಹಾಗಾದ್ರೆ ನೀವು ಕೇಳ್ಬೋದು, ಸರ್ ಒಂದು ದಿನಕ್ಕೆ
ಒಂದು ಮಗುಗೆ ಆದರೆ ಒಂದು ಸರಾಸರಿ ಒಂದು ಸಣ್ಣ ಏಜ್ ಅಲ್ಲಿರುವಂಥ ಮಗುಗೆ ಎಷ್ಟು ಪ್ರಮಾಣದ ಮೊಟ್ಟೆನ ಸೇವನೆ ಮಾಡಕ್ಕೆ ಹೇಳ್ತೀರಾ ಸರ್? ಯಾವ ರೀತಿಯಾಗಿ ಹೇಳ್ತೀರಾ ಅಂದರೆ, ನಿಮಗೆ ಗೊತ್ತಿರಲಿ, ಮಗುಗಾಯ್ತು ಅಂದರೆ ಪೂರ್ತಿ ಪ್ರಮಾಣದ ಮೊಟ್ಟೆ, ಅರಿಶಿನ ಮತ್ತೆ ಬಿಳಿ ಭಾಗ ಎರಡೂ ಒಂದು ದಿನಕ್ಕೆ 2 ಮೊಟ್ಟೆನ ಸೇವನೆ ಮಾಡೋಕ್ಕೆ ಹೇಳ್ತೀನಿ. ಅದೇ ರೀತಿಯಾಗಿ ದೊಡ್ಡವರು ಅಡಲ್ಟ್ಗಾಯ್ತು ಅಂದರೆ 4 ಮೊಟ್ಟೆ ಪೂರ್ತಿ ಪ್ರಮಾಣದ ಮೊಟ್ಟೆನ ಸೇವನೆ ಮಾಡೋಕ್ಕೆ ಹೇಳುವಂಥದ್ದಾಗಿರುತ್ತೆ. ನೀವು ಪೂರ್ತಿಯಾಗಿ ತಿನ್ಬೋದು ಸರ್, ಅದು ಕೊಲೆಸ್ಟ್ರಾಲ್ ಅಲ್ವಾ ಸರ್ ಅಂದರೆ, ಗುಡ್ ಕೊಲೆಸ್ಟ್ರಾಲ್ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನಿದೆ, ನೀವು ಕೊಲೆಸ್ಟ್ರಾಲ್ ಏನೇ ಆಹಾರ ತಿಂದು ನಮ್ಮ ಯಕೃತಿ ಏನಿದೆ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಗೊತ್ತಿರುತ್ತೆ. ಹಾಗಾಗಿ ನೀವು ಆಹಾರನ ಪೂರ್ತಿಯಾಗಿ ತಿಂದಾಗ ಹೆಚ್ಚಿನ ಪ್ರಮಾಣದ ಕೊಲೆಸ್ಟ್ರಾಲ್ನ ನಮ್ಮ ದೇಹದಿಂದ ಹೊರಗೆ ಹಾಕುವಂಥ ಕೆಲಸಗಳನ್ನ ಮಾಡ್ತಾ ಇರುತ್ತೆ ನಮ್ಮ ಯಕೃತಿ ಮತ್ತೆ ನಮ್ಮ ಕಿಡ್ನಿ. ಅದಕ್ಕಿಂತ ಹೆಚ್ಚೆಚ್ಚಾಗಿ ತಗೊಂಡಾಗ ಮಾತ್ರನೇ ಸಮಸ್ಯೆ ಆಗುವಂಥ. ನೀವು ದಿನಕ್ಕೆ 4 ಮೊಟ್ಟೆ ತಗೊಳ್ಳೋದ್ರಲ್ಲಿ ಏನು ಸಮಸ್ಯೆ ಇರೋದಿಲ್ಲ, ನೀವು ಮಾಡುವಂಥ ದೈನಂದಿಕ ಚಟುವಟಿಕೆಗಳಲ್ಲಿ ಸರಿ ಹೋಗುತ್ತೆ. ದೊಡ್ಡವರಿಗೆ ಚಿಕ್ಕವ್ರಿಗಾಯ್ತು ಅಂದರೆ ಅವ್ರು ಸಾಕಷ್ಟು ಆಟಗಳಲ್ಲಿ ತೊಡಗಿರ್ತಾರೆ, ಅದರಿಂದ ಏನು ಸಮಸ್ಯೆ ಇಲ್ಲ. ಇದನ್ನ ಯಾವ ರೀತಿಯಾಗಿ ನಾವು ತಯಾರು ಮಾಡಿ ತಗೋಬೇಕು ಸರ್ ಅಂತ ನೀವು ಕೇಳೋದಾಯ್ತು ಅಂದರೆ, ಸಾಧಾರಣವಾಗಿ ಹೇಳಬೇಕು ಅಂದರೆ ಬೇಯಿಸಿದ ಮೊಟ್ಟೆ ಆದರೆ ಒಳ್ಳೆಯದು. ಮೊಟ್ಟೆಯ ಬಿಳಿ ಭಾಗ ಗಟ್ಟಿ ಆದರೆ ಸಾಕು. ಮೊಟ್ಟೆಯ ಒಳಭಾಗದ ಅರಿಶಿನ ಏನಿರುತ್ತೆ ಬೇಯಿಸಿದಾಗ ಅದು ಸ್ವಲ್ಪ ಲೋಳೆ ಲೋಳೆ ಆಗಿ ಇದ್ರೂ ಏನು ಸಮಸ್ಯೆ ಇಲ್ಲ ಅಂತಾನೆ ಹೇಳ್ತೀನಿ. ಯಾಕಾಗಿ ನೀವು ಆ ರೀತಿಯಾಗಿ ಹೇಳ್ತಾ ಇದ್ದೀರಾ ಸರ್ ಅಂದರೆ, ಯಾವಾಗ ಮೊಟ್ಟೆಯ ಭಂಡಾರನು ಗಟ್ಟಿ ಆಗೋ ಲೆವೆಲ್ಗೆ ನಾವು ಬೇಯಿಸ್ತೀವಿ, ಆಗ ಈ ಎರಡು ಏನಿದೆಯಲ್ಲ, ಈ ಲ್ಯೂಟಿನ್ ಮತ್ತೆ ಜಿಯಾಕ್ಸಾಂಥಿನ್ ಏನು ಆಂಟಿ ಆಕ್ಸಿಡೆಂಟ್ ಇದೆ ಅದು ಸಾಕಷ್ಟು ಪ್ರಮಾಣದಲ್ಲಿ ಕಮ್ಮಿ ಆಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಇದು ವೈಜ್ಞಾನಿಕವಾಗಿ ದೃಢ ಸಹಪಟ್ಟಿದೆ. ಕೆಲವರು ತಿನ್ನೋದನ್ನ ನೋಡಿರ್ಬೋದು, ಈ ಹಾಫ್ ಬಾಯಿಲ್ಡ್ ಅಂತ ಮಾಡಿ ತಿಂತಾ ಇರ್ತಾರೆ, ಆ ರೀತಿ ತಗೋಬೋದಾಗಿರುತ್ತೆ. ಬಟ್ ಹಾಫ್ ಬಾಯಿಲ್ಡ್ ಬಂದ್ಬಿಟ್ಟು ತೀರಾನೇ ನೀರಾಗಿ ಇರುತ್ತೆ, ಅದು ಬಿಳಿ ಭಾಗ ಮತ್ತೆ ಹಳದಿ ಭಾಗ, ಆ ರೀತಿ ಮಾಡೋಕ್ಕಾಗೋದಿಲ್ಲ. ನೀವು ಮೊಟ್ಟೆನ ಬೇಯಿಸಿದಾಗ ಮೊಟ್ಟೆಯ ಬಿಳಿ ಭಾಗ ಮಾತ್ರ ಬೆಂದಿರಬೇಕು, ಮೊಟ್ಟೆಯ ಹಳದಿ ಭಾಗ ಸ್ವಲ್ಪ ಲೋಳೆಯಾಗಿದ್ದು ಒಂದು ನಡೆಯುತ್ತೆ ಅಂತಾನೆ ಹೇಳ್ತೀನಿ. ಆ ರೀತಿಯಾಗಿ ನೀವು ಬೇಯಿಸಿ ತಿಂದಾಗ ಮೊಟ್ಟೆಯ ಪೂರ್ತಿ ಪ್ರಮಾಣದ ಏನು ಪೌಷ್ಟಿಕಾಂಶ ಇದೆ ಅದು ನಮ್ಮ ಕಣ್ಣುಗಳು ಸಾಕಷ್ಟು ಚೆನ್ನಾಗಿ ಬಳಕೆ ಮಾಡ್ಕೊಳ್ಳುತ್ತೆ ಅಂತಾನೆ ಹೇಳ್ಬೋದು. ಕಣ್ಣುಗಳು ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ಕಣ್ಣು ಸರಿಯಾಗಿ ಕಾಣ್ತಾ ಇಲ್ಲ ಅಂದರೆ ನೀವು ಮನೆಯಲ್ಲೇನೆ, ನಿಮ್ಮ ಸ್ವಂತ ಮನೆಯಲ್ಲೇನೆ ನೀವು ಸರಿಯಾಗಿ ನಡೆಯೋಕ್ಕಾಗೋದಿಲ್ಲ, ಸರಿಯಾಗಿ ಓಡಾಡೋಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೂ ಮಕ್ಕಳಲ್ಲಿ ಆ ರೀತಿಯಾದಂಥ ಸಮಸ್ಯೆಗಳು ಕಂಡು ಬಂದಾಗ ನೀವು ಮೊಟ್ಟೆನ ತಿನ್ನಿಸೋದು ಬಹಳಷ್ಟು ಸೂಕ್ತವಾಗಿರುತ್ತೆ ಅಂತಲೇ ಹೇಳ್ತೀನಿ. ಇದನ್ನು ಹೇಳ್ತಾ ಸಾಕಷ್ಟು ವಿವರವಾದಂಥ ವೈಜ್ಞಾನಿಕ ಉಳ್ಳಂತಹ ಮಾಹಿತಿ ಮೊಟ್ಟೆ ಬಗ್ಗೆ, ಕಣ್ಣಿನ ದೃಷ್ಟಿದೋಷನ ಪರಿಹರಿಸೋದಕ್ಕೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾರಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ. ಜೊತೆಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ಈ ರೀತಿಯಾದಂಥ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮ್ಮ ನೋಟಿಫಿಕೇಶನಲ್ಲಿ ಬೇಗ ಸಿಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತಾ ಇಲ್ಲ, ಇಲ್ಲಿ ಕಾಣುವಂಥ ಐಡಿಗಳಿಗೆ ನೀವು ಕ್ಲಿಕ್ ಮಾಡಿ, ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡ್ಬೋದಾಗಿರುತ್ತೆ. ಯಾರಿಗೆ ಡಯಟ್ ಚಾರ್ಟ್ ಬೇಕು, ಇದು ಉಚಿತ ಸೇವೆ ಇರೋದಿಲ್ಲ, ಅದಕ್ಕಾಗಿ ನೀವು ನನ್ನ ವಾಟ್ಸಪ್ ಸಂಖ್ಯೆ ಕೊಟ್ಟಿರ್ತೀನಿ, ಅಲ್ಲಿ ನೀವು ನನಗೆ ಮೆಸೇಜ್ ಮಾಡಿ. ದಯವಿಟ್ಟು ಕರೆ ಮಾಡಬೇಡಿ ಅಂತ ಕಳಕಳಿಯ ಮನವಿ ಮಾಡ್ತಾ, ದಿನಕ್ಕೆ 2 ಮೊಟ್ಟೆಯನ್ನು ತಿನ್ನಿ, ಮಕ್ಕಳಾಗಿರೋ ದಿನಕ್ಕೆ 2 ಮೊಟ್ಟೆಯನ್ನು ತಿನ್ನಿ, ದೊಡ್ಡವರಾಯಿತು ಒಂದು 4 ಮೊಟ್ಟೆಯನ್ನು ತಿನ್ನಿ ಅಂತ ಮನವಿ ಮಾಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋ ತನಕ ಸ್ಟೇ ಫಿಟ್, ಸ್ಟೇ ಹೆಲ್ತಿ. ಅಲ್ಲಿವರೆಗೂ ಬಾಯ್ ಬಾಯ್.